ಪೈಲಟ್ಗಳು ವಿಮಾನದ ವೇಗವನ್ನು ಹೇಗೆ ಕಡಿಮೆ ಮಾಡುತ್ತಾರೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ವಿಮಾನದ ವೇಗವನ್ನು ಕಡಿಮೆ ಮಾಡಲು ಸ್ಪಾಯ್ಲರ್ಸ್ ಅನ್ನು ಬಳಸುತ್ತಾರೆ. ಸ್ಪಾಯ್ಲರ್ಸ್ಗಳು ವಿಮಾನದ ರೆಕ್ಕೆಗಳ ಮೇಲೆ ತೆರೆದುಕೊಳ್ಳುತ್ತವೆ. ಅವು ತೆರೆದ ಕ್ಷಣ ರೆಕ್ಕೆಗಳ ಮೇಲಿನ ಗಾಳಿಯ ಹರಿವನ್ನು ಅಡ್ಡಿಪಡಿಸುತ್ತವೆ, ಡ್ರ್ಯಾಗ್ ಅನ್ನು ಸೃಷ್ಟಿಸುತ್ತವೆ. ಡ್ರ್ಯಾಗ್ ಎಂದರೆ ಗಾಳಿಯನ್ನು ತಡೆಯುವ ಕ್ರಿಯೆ. ಹಾಗಾಗಿ ಸ್ಪಾಯ್ಲರ್ಸ್ಗಳು ಹೀಗೆ ವಿಮಾನದ ವೇಗವನ್ನು ನಿಧಾನಗೊಳಿಸುತ್ತವೆ. ಇದು ಆಕಾಶದಲ್ಲಿ ಬ್ರೇಕ್ಗಳನ್ನು ಹೊಡೆದಂತೆ. ಆದ್ದರಿಂದ ನೀವು ಎಂದಾದರೂ ವಿಮಾನದಲ್ಲಿ ಪ್ರಯಾಣಿಸುವಾಗ ಹೀಗೆ ಸ್ಪಾಯ್ಲರ್ಸ್ಗಳು ಓಪನ್ ಆದಾಗ ನಾವು ಸುರಕ್ಷಿತವಾಗಿ ಕೆಳಗೆ ಇಳಿಯಲಿದ್ದೇವೆ ಎಂದು. So, sit back and relax. ಧನ್ಯವಾದ.